ಸರ್ ನಮಸ್ಕಾರ. ನಮಸ್ತೆ ಸರ್. ಸರ್ ನಿಮ್ಮ ಹೆಸರು? ಹೆಸರು ರಾಮಕೃಷ್ಣ ಅಂತ. ಕೀಲಾರ್ ಗ್ರಾಮ ಪಂಚಾಯತಿಯಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ ಸರ್. ಸರ್ ಈಗ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಜಲ ಸಂರಕ್ಷಣೆ ಹೇಗ್ ಮಾಡ್ತಾ ಇದ್ದೀರಿ ಸರ್? ಜಲ ಅನ್ನೋದು ಜಗತ್ತಿನ ಸಕಲ ಜೀವರಾಶಿಗೂ ಕೂಡ ಮೂಲ ಆಧಾರ. ಇದನ್ನ ಸಂರಕ್ಷಣೆ ಮಾಡಬೇಕಾದ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಡಿ ಕೃಷಿ ಹೊಂಡಗಳ ನಿರ್ಮಾಣ ಮಾಡುವಂಥದ್ದು, ಬದು ನಿರ್ಮಾಣ ಮಾಡುವಂಥದ್ದು ಆಗಿರ್ಬೋದು, ರೈತರ ಜಮೀನಿನಲ್ಲಿ ನೆಡುತೋಪು ನಿರ್ಮಾಣ ಮಾಡುವಂಥದ್ದು ಆಗಿರ್ಬೋದು, ಹಾಗೆ ಸರ್ಕಾರಿ ಜಮೀನಿನಲ್ಲಿ ಕೂಡ ನೆಡುತೋಪುಗಳನ್ನು ನಿರ್ಮಾಣ ಮಾಡುವಂಥದ್ದು ಆಗಿರ್ಬೋದು. ಹಾಗೆಯೇ ಏನಿದೆ ನೀರಿನ ಸಂರಕ್ಷಣೆ ಮೂಲ ಅಜೆಂಡ ಏನಪ್ಪ ಅಂತಂದರೆ ಹರಿಯೋ ನೀರನ್ನು ಓಡುವಂತೇನೋ, ಓಡೋ ನೀರನ್ನು ನಿಲ್ಲುವಂತೆಯೋ, ನಿಂತ ನೀರನ್ನು ಹಿಂಗಿಸುವಂತೇನೋ, ಇದೇ ಜಲ ಸಂರಕ್ಷಣೆ ಮೂಲ ಅಜೆಂಡ. ಆ ನಿಟ್ಟಿನಲ್ಲಿ ನಾವು ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ ಸರ್. ಸರ್ ಈಗ ನಿಮ್ಮ ಗ್ರಾಮ ಪಂಚಾಯಿತಿ ಹಂತದಲ್ಲಿ ಜಲ ಸಂರಕ್ಷಣೆಗೆ ಯಾವ ರೀತಿ ಯೋಜನೆಗಳನ್ನ ಹಾಕೊಂಡಿದ್ದೀರಿ? ಸರ್ಕಾರಿ ಕಟ್ಟಡಗಳ ಮಳೆ ನೀರು ಕುಯಿಲು ಅದನ್ನು ಅನುಷ್ಠಾನ ಮಾಡ್ತಾ ಇದೀವಿ. ಗ್ರಾಮ ಪಂಚಾಯತಿಯಲ್ಲಿ ಇರುವಂತಹ ಸಮುದಾಯ ಆರೋಗ್ಯ ಕೇಂದ್ರ ಮತ್ತು ಸರ್ಕಾರಿ ಶಾಲಾ ಕಟ್ಟಡ ಮತ್ತು ಪಶು ಚಿಕಿತ್ಸಾಲಯ ಹಾಗೆ ನಾಡ ಕಚೇರಿ ಇದೆ, ಈ ಎಲ್ಲ ಸರ್ಕಾರಿ ಕಟ್ಟಡಗಳು ಕೂಡ ಮಳೆ ನೀರು ಕುಯಿಲನ್ನು ಅನುಷ್ಠಾನ ಮಾಡಿ ಆ ನೀರನ್ನೇ ಮರುಬಳಕೆ ಮಾಡುವಂತೇನು ಕೂಡ ಮಾಡ್ತಾ ಇದ್ದೀವಿ. ಹಾಗೆ ಈ ಕೆರೆ ಹೂಳು ಎತ್ತುವಂಥದ್ದಾಗಿರ್ಬೋದು, ಹಾಗೆ ಕಲ್ಯಾಣಿಗಳನ್ನು ಸ್ವಚ್ಛತೆ ಮಾಡಿ ಅಲ್ಲಿ ನೀರು ಸಂಗ್ರಹಣ ಆಗುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಹಾಗೆ ಜಲಜೀವನ್ ಮಿಷನ್ ಯೋಜನೆಯಡಿ ಕೂಡ ಪ್ರತಿಯೊಂದು ಮನೆಗೂ ಕೂಡ ನಳ ಸಂಪರ್ಕ ಕಲ್ಪಿಸಿ ಅವ್ರಿಗೆ ಮೀಟರ್ ಅಳವಡಿಸಿ ಮಿತವಾಗಿ ನೀರನ್ನು ಬಳಸಬೇಕು, ಅದರ ಉಪಯೋಗಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಸರ್ ಈಗ ನಿಮ್ಮ ಗ್ರಾಮ ಪಂಚಾಯತಿಲಿ ಈ ನೀರಿನ ಸಂರಕ್ಷಣೆ ಬಗ್ಗೆ ಯಾವ ರೀತಿ ಜಾಗೃತಿ ಮೂಡಿಸ್ತಾ ಇದ್ದೀರಿ ಸರ್? ಜಲ ಸಂರಕ್ಷಣೆ ಸಂಬಂಧಪಟ್ಟಂಗೆ ಪ್ರಮುಖ ಫೌಂಡೇಶನ್ ಏನಪ್ಪ ಅಂತಂತಂದ್ರೆ ಇದು ಒಬ್ಬರಿಂದ ಆಗುವಂತ ಕೆಲಸ ಅಲ್ಲ. ನಮ್ಮ ಮೊದಲೇ ಆಗ್ಲೇ ಹೇಳಿದಾಗೆ ಜಲ ಜಗತ್ತಿನ ಜಲ ಸಕಲ ಜೀವರಾಶಿಗಳಿಗೂ ಮೂಲ ಆಧಾರ. ಇದು ಸಂರಕ್ಷಣೆ ಮಾಡಬೇಕು ಅಂತಂದ್ರೆ ಮೊದಲು ನಾವು ಜನಗಳಲ್ಲಿ ಜಾಗೃತಿನ ಮೂಡಿಸ್ಬೇಕು, ಪ್ರತಿಯೊಬ್ಬರು ಕೂಡ ಜಾಗೃತರಾಗಬೇಕು, ಪ್ರತಿಯೊಬ್ಬರು ಜಾಗೃತ ಆಗಿ ಅವ್ರ ಕೈ ಜೋಡಿಸಿದಾಗ ಮಾತ್ರ ನಮ್ಮಲ್ಲಿ ಈ ಜಲ ಸಂರಕ್ಷಣೆ ಮಾಡೋಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾವೇನು ಮಾಡ್ತೀವಿ ಅಂದರೆ ನಮ್ಮ ಪಂಚಾಯತಿನಲ್ಲಿರುವಂಥ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಸಮಿತಿ ತಂಡ ಇದೆ, ಆ ತಂಡದವರು ಕೂಡ ಮನೆ ಭೇಟಿ ಮಾಡ್ತಾ ಇದ್ದೀವಿ. ಅಕ್ರಮ ನಲ್ಲಿಗಳಿದ್ರೆ ಅದನ್ನು ರದ್ದುಪಡಿಸುವಂಥದ್ದು, ಅನಾವಶ್ಯಕವಾಗಿ ನೀರನ್ನು ಪೋಲ್ ಮಾಡ್ತಾ ಇರೋ ತಿಳುವಳಿಕೆ ಹೇಳುವಂಥದ್ದು ಮಾಡ್ತಾ ಇದ್ದೀವಿ. ಹಾಗೆ ಕರಪತ್ರ ಕೂಡ ವಿತರಣೆ ಮಾಡಿದ್ವಿ, ನಲ್ಲಿ ಹಾಕುವಂಥದ್ದು, ನೀರನ್ನು ಅಪಮೌಲ್ಯ ಮಾಡುವಂಥದ್ದು, ಅದನ್ನು ಸಂಬಂಧಪಟ್ಟ ಕರಪತ್ರಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಹಾಗೆ ಆಟೋ ಪ್ರಚಾರ ಮಾಡಿದ್ದೀವಿ, ಪ್ರತಿಯೊಂದು ಬ್ಯಾನರ್ಗಳು ಕಟ್ಟಿ, ಮತ್ತೆ ಹಾಗೆಯೇ ವಿಶ್ವ ಜಲ ದಿನ ಆಚರಣೆ ಮಾಡ್ತೀವಿ, ಜನಗಳಿಗೆ ಅರಿವು ಮೂಡಿಸ್ತೀವಿ, ವಿಶ್ವ ಪರಿಸರ ದಿನಾಚರಣೆ ಮಾಡ್ತೀವಿ, ಜನಗಳಿಗೆ ಅರಿವು ಮೂಡಿಸ್ತೀವಿ, ಅದು ಸಾಂಕೇತಿಕವಾಗಿ ಆಗಬಾರ್ದು ಅನ್ಬಿಟ್ಟು ಅನ್ನೋ ಉದ್ದೇಶದಿಂದ ಪ್ರತಿಯೊಬ್ಬರು ಕೂಡ ಅದನ್ನು ಅನುಷ್ಠಾನ ಮಾಡ್ತೇವೆ. ಆ ಸಂಬಂಧಪಟ್ಟಂತೆ ನಾವು ಪ್ರತಿಯೊಂದು ಕೀಲಾರ್ ಗ್ರಾಮ ಪಂಚಾಯತ್ ಇರುವಂತಹ ಸಾರ್ವಜನಿಕ ಸ್ಥಳಗಳಾಗಿರ್ಬೋದು, ಹೀಗೆ ನಮ್ಮ ಕುಡಿನೀರು ತೊಂಬೆಗಳಲ್ಲಿ ಕುಡಿನೀರು ಸಂಬಂಧಪಟ್ಟಂತಹ ಜಾಗೃತಿ ಬರಗಳನ್ನು ಮೂಡಿಸಿ ಅರಿವು ಮೂಡಿಸ್ತಾ ಇದ್ದೀವಿ ಸರ್. ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಸಾರ್ವಜನಿಕ ಕಟ್ಟಡಗಳ ಮೇಲೆ ಈ ರೀತಿ ಗೋಡೆ ಬರಗಳ ಬರೆಸಿ ಅರಿವು ಮೂಡಿಸ್ತಾ ಇದ್ದೀವಿ ಸರ್. ಸರ್, ಇಲ್ಲಿ ಸಾರ್ವಜನಿಕರು ಹೆಚ್ಚು ಜನ ಬರುವಂತ ಜಾಗ, ಯಾಕಪ್ಪ ಅಂತಂದ್ರೆ ಇಲ್ಲಿ ಪಶು ಆಸ್ಪತ್ರೆ ಇದೆ ಮತ್ತೆ ಇಲ್ಲಿ ನಾಡ ಕಚೇರಿ ಇದೆ, ಇಲ್ಲಿ ತುಂಬಾ ಜನಗಳು ಬರ್ತಾರೆ, ಆದ್ರಿಂದ ಇಲ್ಲಿ ನಾಮಫಲಕಗಳನ್ನು ಹಾಕಿ ಜಾಗೃತಿ ಮೂಡಿಸ್ತಾ ಇದೀವಿ ಸರ್. ಸರ್, ಈಗ ನಿಮ್ಮ ಗ್ರಾಮ ಪಂಚಾಯತಿಲಿ ನೀರಿನ ಗುಣಮಟ್ಟನ ಯಾವ ರೀತಿ ಕಾಯ್ದುಕೊಳ್ತಾ ಇದ್ದೀರಿ, ಏನ್ ಕ್ರಮ ವಹಿಸಿದ್ದೀರಿ ನೀರಿನ ಗುಣಮಟ್ಟಕ್ಕೋಸ್ಕರ? ನೀರಿನ ಗುಣಮಟ್ಟ ಕಾಪಾಡುವಂಥದ್ದು ಗ್ರಾಮ ಪಂಚಾಯತಿಯ ಪ್ರಮುಖ ಜವಾಬ್ದಾರಿ ಆಗಿರುತ್ತದೆ. ಆ ನಿಟ್ಟಿನಲ್ಲಿ ಪ್ರತಿ ಮನೆ ನಾವು ಕುಡಿಯೋ ನೀರಿನ ಎಲ್ಲ ಮೂಲಗಳನ್ನು ಶುಚಿತಗೊಳಿಸ್ತೀವಿ, ಆ ಶುಚಿತಗೊಳಿಸದಂಥ ಕ್ಲೋರಿನೇಷನ್ ಮಾಡಿಸ್ತೀವಿ, ಹಾಗೆಯೇ ಪ್ರತಿ ಮಾಯನ ಕೂಡ ಅದನ್ನು ಗ್ರಾಮೀಣ ಕುಡಿಯೋ ನೀರು ನೈರ್ಮಲ್ಯ ಇಲಾಖೆ ವತಿಯಿಂದ ಪರೀಕ್ಷೆಗೆ ಒಳಪಡಿಸಿ ಶುದ್ಧ ನೀರನ್ನು ಗ್ರಾಮ ಪಂಚಾಯತಿ ವತಿಯಿಂದನೂ ಕೂಡ ಅದನ್ನು ಪರೀಕ್ಷೆ ಮಾಡ್ತೀವಿ. ಹಾಗೆ ಆಶಾ ಕಾರ್ಯಕರ್ತರ ಜೊತೆಯಲ್ಲಿ ಮನೆ ಮನೆ ಭೇಟಿ ಮಾಡಿ ಅವ್ರಿಗೂ ಕೂಡ ಜನಗಳು ಕೂಡ ತಿಳುವಳಿಕೆಯಾಗಿ ಹೇಳ್ತೀವಿ, ಆ ನೀರಿನ ಶುದ್ಧತೆ ಕಾಪಾಡಬೇಕು, ನಿಮ್ಮ ಮನೆ ಹತ್ರ ಇರುವಂಥ ಯಾವುದೇ ಥರದ ಅನಾವಶ್ಯಕ ವಸ್ತುಗಳಲ್ಲಿ ನೀರು ನಿಲ್ಲಬಾರ್ದು, ಸ್ವಚ್ಛತೆ ಕಾಪಾಡಬೇಕು, ನೀರಿನ ಶುದ್ಧತೆ ಕಾಪಾಡಬೇಕು ಅಂತ ಅವ್ರು ಕೂಡ ತಿಳುವಳಿಕೆ ಹೇಳ್ತೀವಿ. ಹಾಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಶುದ್ಧ ಕುಡಿಯುವ ಘಟಕ ಇದೆ, ಆ ನೀರನ್ನು ಕೂಡ ಉಪಯೋಗಿಸುವ ರೀತಿ ಜನಗಳಿಗೆ ಅರಿವು ಮೂಡಿಸ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಾವು ಗ್ರಾಮೀಣ ಕುಡಿಯುವ ನೀರಿನ ನೈರ್ಮಲ್ಯ ಸಮಿತಿ ವತಿಯಿಂದ ಪ್ರತಿಯೊಂದು ಕಾರ್ಯನೂ ಕೂಡ ಶುದ್ಧತೆ ಕಾಪಾಡೋ ಜವಾಬ್ದಾರಿ ನಮ್ದಾಗಿರೋದ್ರಿಂದ ಅದನ್ನು ಕ್ರಮವಹಿಸ್ತಾ ಇದ್ದೀವಿ ಸರ್.